ಮೂರ್ಖ ವೀರಬಲ್ಲಾಳ, ಮೂರ್ಖ ವೀರಬಲ್ಲಾಳ. ವಿಜಯ ಆ ದುರ್ಮಾರ್ಗನಿಗೆ ಲಭಿಸಲು ನಾವು ಬಿಡಬಾರದು ಮಿತ್ರ, ನಾವು ಬಿಡಬಾರದು. ಚಿತ್ರಾವಸು ರಾಮಾಯಣ ಮಹಾಭಾರತದ ಆದರ್ಶ ವೀರರ ಜನ್ಮಭೂಮಿಯಲ್ಲಿ ಜನಿಸಿರುವ, ಈ ಭೂಮಿಗೊಡೆಯರಾಗಿರುವ ರಾಜವಂಶದ ಮೇಲ್ಪತ್ತೆಯನ್ನುತ್ತಿರುವ ಆ ಪುಂಡರ ದಂಡನ್ನು ತುಂಡರಿಸಿ ರುಂಡಗಳನ್ನು ಚೆಟ್ಟೋಡದಿದ್ದಲ್ಲಿ ನಾವು ಭಾರತ ಮಾತೆಯ ಮಕ್ಕಳಾದುದಕ್ಕೆ ಸಾರ್ಥಕವೇನಾಯ್ತು ಚಿತ್ರಾವಸು, ಸಾರ್ಥಕವೇನಾಯ್ತು? ಕಹಳೆ ಕೂಗುಗಳಿಗೆ ಬೆದರುವ ನರಿಯಂತೆ ತಿಳಿದಿದ್ದಾನೆ ಈ ವೀರ ಕನ್ನಡಿಗರನ್ನು. ಬೆಟ್ಟಗಳನ್ನೇ ಕುಟ್ಟಿ ಪುಡಿ ಮಾಡಿದ ಮಹಾಪ್ರಚಂಡ ಪರಾಕ್ರಮಿಗಳ ನಾಡನ್ನು ಖಡ್ಗ ತೋರಿಸಿ ಬೆದರಿಸಿ ಪಡೆವ ಹಗಲು ಗನಸು ತಳೆದಿದ್ದಾನೆ, ಹಗಲು ಗನಸು. ಪುಣ್ಯ ನದಿಗಳನ್ನೇ ಆ ಪೋಷಣೆ ತೆಗೆದುಕೊಂಡು ಮಹಾ ತಪಸ್ವಿಗಳ ತಪೋಭೂಮಿ ಈ ನಮ್ಮ ಭಾರತ. ದೇವಲೋಕಕ್ಕೆ ದಾಳಿ ಮಾಡಿ ದೇವದಾನವರ ಮೇಲೆ ದಾಳಿ ಮಾಡಿದ ಕಲಿಕೇಸರಿಗಳ ರಣಾಂಗಣ ಈ ನಮ್ಮ ಭಾರತ. ಕತ್ತಿಯಲಗಿನ ಮೇಲೆ ನಡೆದು ಕಾಳ್ಗಿಚ್ಚಿನ ಗಾಳಿ ಸೈಟನಿಗೆ ಮೈಯೊಡ್ಡಿ ಭೀಕರ ಬಡವಾಗ್ನಿಗಳನ್ನು ಬಾಯೊಳಗೆ ನುಂಗಿದಂತಹ ಬಾಲರು ಜನ್ಮವೆತ್ತಿದಂತಹ ನಾಡು ಈ ನಮ್ಮ ಭಾರತ. ಅಂತಹ ಬಾಲರು ಜನ್ಮವೆತ್ತಿ ಭರತ ಕಂಡ ಎಂದು ಹೆಸರಿಸಿದ ನಾಡೇ ಈ ನಮ್ಮ ಭಾರತ. ಇಂತಹ ಕೀರ್ತಿವಂತರ ನಾಡನ್ನು ಪಾದಾಕ್ರಾಂತ ಮಾಡಿಕೊಂಡು ಪಡೆಯಲಾಗದ ಮಹಾಪರಾಧಕ್ಕೆ ಬಾಯಿ ತೆರೆದು ನಿಂತಿದ್ದಾನೆ ಚಿತ್ರಾವಸು, ಆ ಮೂರ್ಖ ಮಲ್ಲಿಕಾಪುರ. ಆ ನೀಚನನ್ನು ಸೆರೆಬಡಿದು, ಆ ದುರುಳ ಮೂರ್ಖ ಆ ಮಲ್ಲಿಕಾಫರನನ್ನು ಸೆರೆಬಡಿದು ಸಾಧ್ಯ ಬಡಿದು ನಮ್ಮ ನಾಡಿಗೆ ಜಯವನ್ನೇ ತರುವುದೇ ನಮ್ಮ ಧ್ಯೇಯ, ಈ ಭಾರತ ಮಾತೆಯ ಧ್ಯೇಯ, ಈ ವೀರಬಲ್ಲಾಳನ ಧ್ಯೇಯ. ಜೈ ಭಾರತಾಂಬೆ, ಜೈ ಕನ್ನಡಾಂಬೆ, ಜೈ ಭಾರತಾಂಬೆ, ಜೈ ಕನ್ನಡ.